ವಿಷ ಸೇವಿಸಿ ಬಂದ್ರು ಕ್ಯಾರೆ ಅನ್ಲಿಲ್ವಾ ವೈದ್ಯರು ಅನ್ನೋ ಪ್ರಶ್ನೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ವಿರುದ್ಧ ನಿರ್ಲಕ್ಷ್ಯ ತೋರಲಾಗಿದೆ ಅನ್ನುವಂತ ಆರೋಪ. ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಘಟನೆ ನಡೆದಿದೆ. ಸುಮಾರು 2 ಗಂಟೆಗಳಿಗೂ ಹೆಚ್ಚು ಸಮಯ ವ್ಯರ್ಥ ಮಾಡಲಾಗಿದೆ ಅನ್ನುವಂತ ಆರೋಪ. ರೋಗಿ ಕಡೆಯವರು ಗಲಾಟೆ ಮಾಡಿದ ಮೇಲೆ ವೈದ್ಯರು ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಿರ್ಲಕ್ಷ್ಯಕ್ಕೆ ಬಲಿಯಾದ್ರೆ ಯಾರು ಹೊಣೆ ಅಂತ ಸಂಬಂಧಿಕರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. 2 ಅವರ್ ಹೋಯ್ತಲ್ಲ ಇವಾಗ, ಆ 2 ಅವರಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ನಿರ್ಲಕ್ಷ್ಯ ಮಾಡಿದ ವೈದ್ಯರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಇಲ್ಲ ಬಹಳ ವೆಲ್ ಸೆಟಪ್ ಇದೆ ಗೌರ್ಮೆಂಟ್ ಸೆಕ್ಟರ್ ಅಲ್ಲ ಅಷ್ಟೇ. ಇದಕ್ಕೆ ಸರ್ ಗುಡ್ ಈವ್ನಿಂಗ್ ಸರ್. ಈಗ ಅದೇ ಕೂಡ್ಲಿಗಿ ಹಾಸ್ಪಿಟ್ಲಿಂದ ಒಂದು ಪಾಯ್ಸನ್ ಕೇಸ್ನ ಸೀರಿಯಸ್ ಇದೆ, ಕೊಪ್ಪಳಕ್ಕೂ ರೆಫರ್ ಮಾಡಿದ್ರಲ್ವಾ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ನಾವು ಬಂದು ವಿಚಾರಿಸಿದ್ರೆ ಆಂಬ್ಯುಲೆನ್ಸ್ ಇಲ್ಲ ಅಂತ ಹೇಳ್ತಿದ್ದಾರೆ. ಓಕೆ ಸರ್, ಈಗ ಬರೋವ್ರಿಗೆ ಏನಾದರೂ ಆದರೆ ಅದೇ ಇದನ್ನ ನಾವು ಹಿಂಗೆ ನಾವು ಸ್ಟೇಟ್ಮೆಂಟ್ ಕೊಡ್ಬೋದಲ್ವಾ? ಏನಾರ ನಾವೇನು ಮಾಡೋಕ್ಕಾಗತ್ತಾ? ಅಲ್ಲ ಅದೇ ನಮಗೀಗ ಸರಿ ಸರ್ ಆಯಿತು. ತಗೊಂಡವ್ರು ರೆಸ್ಪಾನ್ಸಿಬಲ್ ಕರೆಕ್ಟ್ ಸರ್. ಹಾಸ್ಪಿಟ್ಲ್ ಇದಕ್ಕೆ ಇರೋದು ಹಾಗಾದ್ರೆ, ಹಾಸ್ಪಿಟ್ಲ್ ಇರೋ ಉದ್ದೇಶ ಏನಾಗಾದ್ರೆ ಇದೇ ಮಾತನ್ನ ನೀವು ಹೇಳ್ಬೇಕು ನಾಳೆ. ಇದೇ ಮಾತನ್ನೇ ಮೋರೋವರ್ ಇನ್ನೂ 1 ನಿಮಿಷ ಸರ್. 1 ನಿಮಿಷ ರೆಕಾರ್ಡ್ ಮಾಡ್ಕೊಳ್ತೀನಿ ತಡ್ರಿ. ಪೊಲೀಸ್ ಕರೀರಿ ಸರ್, ನಾವು ರಾಕ್ ಮಾಡ್ಕೋಬೇಕಾಗಿರೋದು ಕರೀರಿ. ಪೊಲೀಸ್ ಬಂದ್ಬಿಟ್ಟು ಎಲ್ಲಿ ಬಿಡ್ತೀವ? ಇಲ್ಲ ನನಗೆ ನಾನೇನ್ ಮಾಡ್ಲಿ ಅನ್ನೋದನ್ನ ಏನ್ ಹೇಳ್ತಾರ ಇಲ್ಲ ಅಲ್ವಾ? ಪ್ರೈವೇಟ್ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ವಿ, ಬರ್ತಾ ಇದ್ರೆ ವೇಟ್ ಮಾಡಿ ಅಷ್ಟೇ ಸರ್. ಒಂದು ವೇಳೆ ಅಲ್ಲಿ ಏನಾರ ಆದ್ರೆ ಆ ಮಧ್ಯೆ ಏನಾರ ನನ್ಗೆ ಗೊತ್ತಿಲ್ಲ, ಅದಕ್ಕೆ ನೀವು ಜವಾಬ್ದಾರ ಅಲ್ಲ. ನೀವು ಜವಾಬ್ದಾರ ಅಲ್ಲ, ನೀವು ಜವಾಬ್ದಾರ ತಗೊಂಡು ಬಂದು ಹಾಕಿ ಪೇಷಂಟ್ ತಗೊಂಡ್ ಬರ್ರಿ, ಹಾಕ್ಬಿಡಿ, ಕರ್ಕೊಂಡ್ ಬನ್ನಿ, ಕರ್ಕೊಂಡ್ ಬನ್ನಿ. ಒಂದೇ ನಿಮಿಷ ಪ್ರೈವೇಟ್ ಗಾಡಿ ಕರ್ಕೊಂಡು ಹೋಗೋದು ಬೇಡ ಅಂತ ಈಗ ಯಾಕೆ ಹೇಳ್ತಿದ್ದೀರಾ? ಈಗ ರೆಕಾರ್ಡ್ ಮಾಡ್ಕೊಳ್ತಿದ್ದೀರಾ ಅನ್ನೋದು ಕಾರಣಕ್ಕೆ ಯಾಕೆ ಹೇಳ್ತಿದ್ದೀರಾ? ಹೆಂಗ್ ಕಳ್ಸಿದ್ರಿ ಮತ್ತೆ ಪ್ರೈವೇಟ್ ಗಾಡಿಗೆ ನೀವು ಪೇಷಂಟ್ ನ? ಸರ್, ಈಗ ಪ್ರೈವೇಟ್ ಗಾಡಿಗೆ ನೀವು ಪೇಷಂಟ್ ಹೆಂಗ್ ಬಿಟ್ರಿ? ಹೊರಗಡೆ ನಿಂತ್ಕೊಂಡು ನಿಮ್ಮ ಸಿಸ್ಟರ್ಗಳು ಹೊರಗಡೆ ಕರ್ಕೊಂಡೋಗಿ ಬಿಡ್ತಾ ಇದ್ದೀರಲ್ಲ ನೀವು. ಹೊರಗಡೆ ಗಾಡಿ ಬಂತ ಅಂತ ಕೇಳ್ತಿದಾರ. ಏನ್ ಮಾಡ್ಬೇಕು ಹೇಳ್ರಿ? ಗಾಡಿ ಬಂತ ಅಂತ ನಾವೇನ್ ಮಾಡ್ಬೇಕು ಹೇಳ್ರಿ? ಅವಾಗ ಪೇಷಂಟ್ ನಾವೇನ್ ಮಾಡಕ್ ಹೇಳ್ರಿ? ಈಗ ಇಷ್ಟೊತ್ತಲ್ಲಿದ್ರಿ ನೀವು? ಮುಟ್ಟ ಹೊರಗಡೆ